ಬಸವನ ಪವಾಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶಾ. ಈ ಬಸವ ಬಲಗಾಲಿಟ್ರೆ ರಾಜ್ಯ ಸುಭಿಕ್ಷ, ಎಡಗಾಲಿಟ್ರೆ ಭೀಕರ ಬರಗಾಲ ಆವರಿಸುವ ಸೂಚನೆ. ಈತ ಗುಮ್ಮಿದ್ರೆ ಕಟ್ಟಾಜ್ಞೆ, ಪಾದ ಸೋಕಿಸಿದ್ರೆ ಸುಗ್ರೀವಾಜ್ಞೆ. ಇದೇ ಈ ಹೊತ್ತಿನ ವಿಶೇಷ ಬಸವನ ಪವಾಡ. ಇದು ಅಪರೂಪದಲ್ಲಿ ಅಪರೂಪದ ಭವಿಷ್ಯ. ಬಲಗಾಲಿಟ್ಟು ಭವಿಷ್ಯ ನುಡಿದಿದ್ದಾನೆ ಬಸವ. ಹೀಗೆ ಬಲಗಾಲಿಟ್ಟು ಬಸವ ನುಡಿದ ಭವಿಷ್ಯದ ಅರ್ಥ ಏನು? ಆ ಭವಿಷ್ಯಕ್ಕೂ ರಾಜ್ಯಕ್ಕೂ ಏನು ಸಂಬಂಧ? ಬನ್ನಿ ಆ ಬಗ್ಗೆ ಈಗ ತಿಳಿಯೋಣ. ಬಸವ ಬಲಗಾಲಿಟ್ರೆ ರಾಜ್ಯ ಸುಭಿಕ್ಷ. ಎಡಗಾಲಿಟ್ರೆ ಬರಗಾಲದ ಸೂಚನೆ. ಇದು ಬಸವ ನಂದೀಶ್ವರನ ವರ್ಷ ಭವಿಷ್ಯ. ಈ ಬಸವ ಸಾಮಾನ್ಯನಲ್ಲ. ಇವನು ಬಲಗಾಲಿಟ್ರೆ ಉಜ್ವಲ ಭವಿಷ್ಯ, ಎಡಗಾಲಿಟ್ರೆ ಭೀಕರ ಬರಗಾಲ. ಸಾಕ್ಷಾತ್ ಶಿವನ ವಾಹನ ನಂದಿಯೇ ಬಸವನ ರೂಪದಲ್ಲಿ ಇಲ್ಲಿ ಓಡಾಡ್ತಿದ್ದಾನೆ ಅನ್ನೋದು ಇವನ ಭಕ್ತರ ನಂಬಿಕೆ. ರಾಜ್ಯದ ಭವಿಷ್ಯ ನುಡಿಯುತ್ತಾನೆ ಈ ಬಸವ. ಪ್ರತಿ ವರ್ಷ ಈ ಬಸವನ ಕ್ಷೇತ್ರದಲ್ಲಿ ಜಾತ್ರೆ ನಡೆಯುತ್ತೆ. ಜಾತ್ರೆಯ ದಿನ ಈ ಬಸವ ಯಾವ ಪಾದವನ್ನ ಮೊದಲು ಎತ್ತಿ ಅನ್ನದ ರಾಶಿ ಮೇಲೆ ಇಡ್ತಾನೆ ಅನ್ನೋದನ್ನು ಇಡೀ ರಾಜ್ಯವೇ ಕುತೂಹಲದಿಂದ ಕಾಯ್ತಾ ಇರುತ್ತೆ. ಯಾಕಂದ್ರೆ ಈ ಬಸವ ಯಾವ ಕಾಲಿಡ್ತಾನೆ ಅನ್ನೋದ್ರ ಮೇಲೆ ರಾಜ್ಯದ ಭವಿಷ್ಯ ನಿಂತಿರುತ್ತೆ. ಈ ಬಸವ ಬಲಗಾಲಿಟ್ರೆ ರಾಜ್ಯ ಸುಭಿಕ್ಷವಾಗಿರುತ್ತೆ. ಅದೇ ಎಡಗಾಲಿಟ್ರೆ ಆ ಇಡೀ ವರ್ಷ ರಾಜ್ಯಕ್ಕೆ ಬರಗಾಲ ಆವರಿಸುತ್ತೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಇಷ್ಟಕ್ಕೂ ಈ ಬಸವ ಯಾರು? ಈತ ಇರೋದಾದ್ರೂ ಎಲ್ಲಿ ಅಂದ್ರೆ, ಈತ ಇರೋದು ಕಲ್ಪತರು ನಾಡು, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕುಪ್ಪೂರು ಗ್ರಾಮದ ಶ್ರೀ ಕ್ಷೇತ್ರ ಕುಪ್ಪೂರು ಮಠದಲ್ಲಿ. ಈ ಬಸವನನ್ನು ಬಸವ ನಂದೀಶ್ವರ ಎಂದೇ ಕರೆಯಲಾಗುತ್ತೆ. ಈ ಬಸವನಲ್ಲಿ ಕೈಲಾಸವಾಸಿ ಶಿವನ ವಾಹನ ನಂದಿಯ ಅಂಶವಿದೆ ಎಂದು ನಂಬಲಾಗುತ್ತೆ. ಪ್ರತಿ ವರ್ಷ ಈ ಕುಪ್ಪೂರು ಮಠದಲ್ಲಿ ವಿಜೃಂಭಣೆಯ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಯು ಗದ್ದುಗೆ ಜಾತ್ರೆ ಎಂದೇ ಪ್ರಖ್ಯಾತಿ ಪಡೆದಿದೆ. ಈ ಜಾತ್ರೆಯಲ್ಲಿ ಬಸವನ ಭವಿಷ್ಯವೇ ಹೈಲೈಟ್. ಜಾತ್ರೆಯ ದಿನ ವೈಭವಯುತವಾಗಿ ಅಲಂಕಾರಗೊಳ್ಳುವ ಬಸವ ನಂದೀಶ್ವರ ಮೊದಲು ದೇವಾಲಯದ ಒಳಗೆ ಪ್ರವೇಶಿಸಿ ಗುರು ಮರುಳಸಿದ್ದರ ನಿಜೈಕ್ಯ ಗದ್ದುಗೆಯ ಎದುರು ನಿಲ್ತಾನೆ. ಗದ್ದುಗೆಯನ್ನು ದಿಟ್ಟಿಸಿ ನೋಡ್ತಾನೆ. ಆಗ ಅಲ್ಲಿ ಅವನಿಗೆ ಏನೋ ಒಂದು ಸೂಚನೆ ಸಿಗುತ್ತೆ. ಆನಂತರ ದಾಸೋಹ ನಡೆಯುವ ಜಾಗದಲ್ಲಿ ತಯಾರಾಗಿರುವ ಅನ್ನದ ರಾಶಿಯ ಬಳಿಗೆ ಬರ್ತಾನೆ. ಅನ್ನದ ರಾಶಿಯ ಬಳಿಕೆ ಬರುವ ಬಸವನಿಗೆ ಪೂಜೆ ಸಲ್ಲಿಸಿ ಮೊದಲ ಪ್ರಸಾದ ನೀಡಲಾಗುತ್ತೆ. ನಂತರ ಈ ವರ್ಷ ಒಳ್ಳೆಯ ಮಳೆ ಬೆಳೆ ಆಗಲಿ ಎಂದು ಆಶೀರ್ವಾದ ಮಾಡು ಎಂದು ಬಸವನಲ್ಲಿ ಬೇಡಿಕೊಳ್ಳಲಾಗುತ್ತೆ. ಆಗ ಮರುಳ ಸಿದ್ದೇಶ್ವರನ ಸ್ವರೂಪವಾದ ನಂದೀಶ್ವರ ತನ್ನ ಎಡ ಅಥವಾ ಬಲಗಾಲನ್ನು ಅನ್ನದ ರಾಶಿಯ ಮೇಲೆ ಇಡುವ ಮೂಲಕ ಭವಿಷ್ಯ ನುಡಿಯುತ್ತಾನೆ. ಹೀಗೆ ಅನ್ನದ ರಾಶಿಯ ಮೇಲೆ ಬಸವ ತನ್ನ ಬಲಪಾದ ಇಟ್ಟರೆ ಆ ವರ್ಷ ನಾಡಿಗೆ ಒಳ್ಳೆಯದಾಗುತ್ತೆ ಎಂದರ್ಥ. ಬದಲಾಗಿ ಒಂದು ವೇಳೆ ಎಡಗಾಲಿಟ್ಟರೆ ರಾಜ್ಯಕ್ಕೆ ಕೆಡಕಾಗುತ್ತೆ. ಆ ವರ್ಷವಿಡೀ ಬರಗಾಲ ಆವರಿಸಬಹುದು ಅನ್ನೋ ನಂಬಿಕೆ ಇದೆ.
ಇದಕ್ಕೆ ಉದಾಹರಣೆ ಎಂಬಂತೆ 2016-17 ಈ ಬಸವ ಅನ್ನದ ರಾಶಿಯ ಮೇಲೆ ಬಸವ ಎಡಪಾದ ಇಟ್ಟಿತ್ತು. ಆಗ ರಾಜ್ಯಕ್ಕೆ ಭೀಕರ ಬರಗಾಲ ಎದುರಾಗಿತ್ತು. ಜೊತೆಗೆ ಸಾವು ನೋವುಗಳು, ಅಗ್ನಿ ಅವಘಡಗಳು ಸಂಭವಿಸಿದ್ವು. ಇನ್ನು 2018 ಬಸವ ಅನ್ನದ ರಾಶಿ ಮೇಲೆ ಬಲಪಾತ ಇಟ್ಟಿತ್ತು. ಪರಿಣಾಮ ರಾಜ್ಯದಾದ್ಯಂತ ಉತ್ತಮ ಮಳೆಯಾಗಿತ್ತು. ಈ ವರ್ಷ ಮತ್ತೆ ಮತ್ತೆ ಬಸವ ಬಲಪಾತವನ್ನು ಇಟ್ಟಿದ್ದಾನೆ. ಇನ್ನು ಮುಂದೆ ನಾಡು ಸುಭೀಕ್ಷವಾಗಿರಲಿದೆ ಅನ್ನೋದು ಬಸವನ ಭವಿಷ್ಯದ ಸೂಚನೆಯಂತ ಇವನ ಭಕ್ತರು ನಂಬಿದ್ದಾರೆ. ಈ ಬಾರಿಯ ಕುಪ್ಪೂರೊಡೆಯನ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಆನೆಯ ಮೇಲೆ ದೇವರ ಅಂಬಾರಿ ಹಾಗೂ ಕುಪ್ಪೂರು ಒಡೆಯನ ರಥವನ್ನ ಮೆರವಣಿಗೆ ಮಾಡಲಾಯಿತು. ಜಾತ್ರೆಯಲ್ಲಿ ವೀರಗಾಸೆ ಸೇರಿದಂತೆ ಹಲವು ಕಲಾತಂಡಗಳು ಭಾಗವಹಿಸಿದ್ವು. ವಿಜೃಂಭಣೆಯ ಜಾತ್ರೋತ್ಸವಕ್ಕೆ ಅಸಂಖ್ಯಾತ ಭಕ್ತರು ಕೂಡ ಸಾಕ್ಷಿಯಾಗಿದ್ರು. ಸುಕ್ಷೇತ್ರ ಕುಪ್ಪೂರು ಗದ್ದುಗೆ ಮಠ ನಾಡಿನಲ್ಲೇ ಹೆಸರುವಾಸಿ. ಮಹಾನ್ ಯತಿಗುರು ಮರುಳಸಿದ್ದರು ಲೋಕ ಕಲ್ಯಾಣಾರ್ಥ ಶಿವ ಸಂಕಲ್ಪ ಮಾಡಿಕೊಂಡು ಜೀವಂತ ಸಮಾಧಿಯಾದ ಪವಿತ್ರ ಗದ್ದುಗೆ ಇದು. ಸಿದ್ದರು ಮಹಾನ್ ಪವಾಡ ಪುರುಷರು, ಶಿವ ಸಂಜಾತರು, ದೇಶದಾದ್ಯಂತ ಸಂಚರಿಸಿ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸಿದವರು. ಅವಮಾನಿಸಿ ಅನುಮಾನಿಸಿದವರಿಗೆ ತಮ್ಮ ಪವಾಡಗಳ ಮೂಲಕ ಭಕ್ತಿಯ ಭಾವನೆ ಬೆಳೆಸಿದ ಸಿದ್ಧಿ ಪುರುಷರು. ಇಂದಿಗೂ ನಾನು ನಿಮ್ಮೊಂದಿಗೆ ಇದ್ದೇನೆ ಎಂಬುದನ್ನು ಹಲವು ಪವಾಡಗಳ ಮೂಲಕ ಸಾಬೀತುಪಡಿಸುತ್ತಿದ್ದಾರೆ. ಮಠದಲ್ಲಿರುವ ಮರುಳ ಸಿದ್ಧರಿಗೂ ನಂದಿಗೂ ಅವಿನಾಭಾವ ನಂಟಿದೆ. ಅದೇನಂದ್ರೆ ಮರುಳ ಸಿದ್ಧರು ನಿಜೈಕ್ಯವಾಗಲು ಹೊರಟಾಗ ಗುಡಿಯಲ್ಲಿರುವ ಕಲ್ಲಿನ ನಂದಿ ಕಣ್ತೆರೆದು ದರ್ಶನ ಕೊಟ್ಟಿತಂತೆ. ಆ ನಂದಿ ಈಗ ಮಠದಲ್ಲಿ ಹರಕೆ ನಂದಿಯಾಗಿ ಹೆಸರುವಾಸಿಯಾಗಿದೆ. ಇನ್ನು ಸ್ವಾಮಿಯ ಗದ್ದುಗೆಯ ಎದುರಿಗಿರುವ ಇನ್ನೊಂದು ಕಲ್ಲಿನ ನಂದಿಯದ್ದು ಒಂದು ವಿಶೇಷತೆ ಇದೆ. ಪ್ರತಿನಿತ್ಯ ತನಗೆ ನೈವೇದ್ಯ ಬರೋದು ತಡವಾದ್ರೆ ದಾಸೋಹದ ಕೊಠಡಿಯ ಕಡೆ ಮುಖ ಮಾಡಿ ತಿರುಗುತ್ತಿತ್ತಂತೆ. ಆ ನಂದಿ ಈಗಲೂ ಇಲ್ಲಿದೆ. ಮರುಳ ಸಿದ್ಧರು ಶಿವನನ್ನ ಕುರಿತು ಘೋರ ತಪಸ್ಸು ಮಾಡಿದ್ರಂತೆ. ಹೀಗೆ ತಪಸ್ಸು ಮಾಡಿ ತಾನು ಐಕ್ಯವಾಗುವ ಸ್ಥಳದಲ್ಲಿ ಹಸಿದು ಬಂದವರಿಗೆ ನಿತ್ಯ ಅನ್ನದಾಸೋಹ ನಡೆಯಬೇಕು. ಮಧ್ಯರಾತ್ರಿಯೂ ಕೂಡ ಹಸಿವೆಂದು ಬಂದವರಿಗೆ ಅನ್ನ ನೀಡುವಂಥ ದೇವಾಲಯ ಇದಾಗಬೇಕು ಎಂದು ಬೇಡಿಕೊಂಡರಂತೆ. ಮರುಳ ಸಿದ್ಧರ ಬೇಡಿಕೆಗೆ ಶಿವ ಅನುಗ್ರಹಿಸಿದನಂತೆ. ಹೀಗಾಗಿ ಅಂದಿನಿಂದ ಈ ಮರುಳ ಸಿದ್ಧರು ಅನ್ನದಾನಿ ಮರುಳ ಪಜ್ಜೆಯರೆಂದೇ ಪ್ರಸಿದ್ಧಿ ಪಡೆದಿದ್ದಾರೆ. ಇನ್ನು ಕುಪ್ಪೂರು ಮಠದಲ್ಲಿ ಹೀಗೆ ಬಸವನಂದೀಶ್ವರ ಅನ್ನದ ರಾಶಿಯ ಮೇಲೆ ತನ್ನ ಪಾದವನ್ನಿಟ್ಟು ಭವಿಷ್ಯ ನುಡಿಯೋದು ಇಂದು ನಿನ್ನೆಯ ಆಚರಣೆಯಲ್ಲ, ಸರಿಸುಮಾರು 400 ವರ್ಷಗಳಿಂದ ನಡೆದು ಬರುತ್ತಿರುವ ಸಂಪ್ರದಾಯ. ಜಾತ್ರೆಯ ಸಮಯದಲ್ಲಿ ಬಸವ ನುಡಿಯುವ ಈ ಭವಿಷ್ಯವನ್ನು ನೋಡಲು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಭಕ್ತರ ಸಮ್ಮುಖದಲ್ಲಿ ತನ್ನ ಎಡ ಅಥವಾ ಬಲಗಾಲನ್ನು ಅನ್ನದ ರಾಶಿ ಮೇಲೆ ಇಡುವ ಮೂಲಕ ಬಸವ ಆಯಾ ವರ್ಷದ ಸುಭೀಕ್ಷತೆಯ ಬಗ್ಗೆ ಸತ್ಯ ನುಡಿಯುತ್ತಾನೆ. ಈ ಬಾರಿ ನಂದಿ ಬಲಗಾಲಿಡುವ ಮೂಲಕ ಭಕ್ತರಲ್ಲಿ ಖುಷಿಯನ್ನು ಮೂಡಿಸಿ ಹೊಸ ಪರ್ವಕ್ಕೆ ನಾಂದಿಯಾಡಿದ್ದಾನೆ.
ವರ್ಷ ಪೂರ್ತಿ ನಾಡಿನಲ್ಲಿ ಸಮೃದ್ಧಿ ನೆಲೆಸಿ ಮಳೆ ಬೆಳೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನಂದಿಯ ಭವಿಷ್ಯ. ಇದನ್ನು ಸ್ವತಃ ಮರುಳಸಿದ್ದರೆ ನಂದಿಯ ಮೂಲಕ ನುಡಿಸ್ತಾರೆ ಎಂಬ ಪ್ರತೀತಿ ಇದೆ. ಅದೊಂದು ಗ್ರಾಮದಲ್ಲಿ ಮತ್ತೊಬ್ಬ ಬಸವ ಇದ್ದಾನೆ. ಆ ಬಸಪ್ಪನ ಸನ್ನಿಧಿಗೆ ಬಂದಿದ್ದ ರೆಬೆಲ್ ಸ್ಟಾರ್ ಅಂಬರೀಷ್ ಪತ್ನಿ ಸುಮಲತಾ ಕೋರಿದ್ದೇನು? ಸುಮಲತಾ ಕೋರಿಕೊಂಡ ಬಯಕೆ ಈಡೇರ್ತಾ ಅನ್ನೋದನ್ನ ನೋಡೋಣ ಬ್ರೇಕ್ ಆದ್ಮೇಲೆ.